ದೇವರ ಮಕ್ಕಳಾಗುವಂತೆ ನಿಮ್ಮ ಆತ್ಮಗಳನ್ನು ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ. ಅಕ್ಟೋಬರ್ 27. LNG ವೈಟ್ ರವರ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ಎಂಬ ಪುಸ್ತಕದ 301ನೇ ಪುಟ. ಶೀರ್ಷಿಕೆ: ಹಿಂಸಿಸಲ್ಪಡುವವರು ಪರಲೋಕ ರಾಜ್ಯವನ್ನು ಹೊಂದುತ್ತಾರೆ. ಸತ್ಯವೇದದ ವಾಕ್ಯ: ನೀತಿಯ ನಿಮಿತ್ತವಾಗಿ ಹಿಂಸಿಸಲ್ಪಡುವವರು ಧನ್ಯರು, ಯಾಕೆಂದರೆ ಪರಲೋಕ ರಾಜ್ಯವು ಅವರದು. ಮತ್ತಾಯ 5ನೇ ಅಧ್ಯಾಯ 10ನೇ ವಚನ. ಯೇಸು ತನ್ನ ಹಿಂಬಾಲಕರಿಗೆ ಲೋಕವೈಭವ ಮತ್ತು ಲೋಕದ ಸಂಪತ್ತನ್ನು ಹೊಂದಿಕೊಳ್ಳುವ ನಿರೀಕ್ಷೆಯನ್ನು ಪ್ರಸ್ತುತಪಡಿಸುವುದಿಲ್ಲ ಮತ್ತು ಶೋಧನೆ ಮುಕ್ತ ಜೀವನದ ಭರವಸೆಯನ್ನು ಕ್ರಿಸ್ತನು ಕೊಡುವುದಿಲ್ಲ. ಆದರೆ ಅವರು ತಮ್ಮ ಯಜಮಾನನೊಂದಿಗೆ ಸ್ವಾರ್ಥ ನಿರಾಕರಣೆ ಮತ್ತು ನಿಂದೆಯ ಹಾದಿಯಲ್ಲಿ ನಡೆಯುವ ಭಾಗ್ಯವನ್ನು ಆತನು ಕೊಡುತ್ತಾನೆ, ಯಾಕೆಂದರೆ ಈ ಲೋಕವು ಅದನ್ನು ತಿಳಿದಿರುವುದಿಲ್ಲ. ಕಳೆದು ಹೋದ ಲೋಕವನ್ನು ವಿಮೋಚಿಸಲು ಬಂದವನು ದೇವರ ಮತ್ತು ಮನುಷ್ಯರ ಶತ್ರುಕೂಟದಿಂದ ವಿರೋಧಿಸಲ್ಪಟ್ಟನು. ದುಷ್ಟ ಮಾನವರು, ದುಷ್ಟ ದೂತರು ಕರುಣೆಯಿಲ್ಲದ ಒಕ್ಕೂಟವಾಗಿ ಸಮಾಧಾನ ಪ್ರಭುವಿನ ವಿರುದ್ಧ ಸುತ್ತುವರೆದರು. ಆತನ, ಅಂದರೆ ಕ್ರಿಸ್ತನ ಪ್ರತಿಯೊಂದು ಮಾತುಗಳು ಮತ್ತು ಕ್ರಿಯೆಗಳು ದೈವ ಕರುಣೆಯನ್ನು ತೋರಿಸಿದ್ದರೂ ಆತನು ಲೋಕಕ್ಕೆ ವಿರುದ್ಧವಾಗಿ ಇದ್ದದ್ದರಿಂದ ದುಷ್ಟ ಜನರಲ್ಲಿ ಕಟುವಾದ ಹಗೆತನದ ಭಾವವನ್ನು ಕೆರಳಿಸಿತು. ನಮ್ಮ ಸ್ವಭಾವದ ದುಷ್ಟ ಭಾವೋದ್ರೇಕಗಳನ್ನು ನಡೆಸಲು ಆತನು ಯಾವುದೇ ಒಪ್ಪಿಗೆಯನ್ನು ನೀಡದ ಕಾರಣ ತೀವ್ರವಾದ ವಿರೋಧ ಮತ್ತು ದ್ವೇಷವನ್ನು ಅದು ಎಬ್ಬಿಸಿತು. ಯೇಸು ಕ್ರಿಸ್ತನೊಂದಿಗೆ ದೈವಿಕವಾಗಿ ಜೀವಿಸುವವರೆಲ್ಲರಿಗೂ ಅದೇ ಸ್ಥಿತಿ ಇರುತ್ತದೆ. ನೀತಿವಂತಿಕೆ ಮತ್ತು ಪಾಪ, ಪ್ರೀತಿ ಮತ್ತು ದ್ವೇಷ, ಸತ್ಯ ಮತ್ತು ಸುಳ್ಳಿನ ನಡುವೆ ಬಹಳ ದೊಡ್ಡದಾದ ಸಂಘರ್ಷವಿದೆ. ಕ್ರಿಸ್ತನ ಪ್ರೀತಿಯನ್ನು ಮತ್ತು ಪರಿಶುದ್ಧತೆಯ ಸೌಂದರ್ಯವನ್ನು ಒಬ್ಬರು ಪ್ರಸ್ತುತಪಡಿಸುವಾಗ ಅವರು ಸೈತಾನನ ಸಾಮ್ರಾಜ್ಯದಿಂದ ಜನರನ್ನು ದೂರ ಮಾಡುತ್ತಿರುತ್ತಾರೆ. ಆದ ಕಾರಣ ದುಷ್ಟ ಪ್ರಭುವಾಗಿರುವವನು ಅದನ್ನು ವಿರೋಧಿಸಲು ಏಳುತ್ತಾನೆ. ಹಿಂಸೆ ಮತ್ತು ನಿಂದನೆಗಳು ಕ್ರಿಸ್ತನ ಆತ್ಮದಿಂದ ತುಂಬಿರುವ ಎಲ್ಲರನ್ನೂ ಬಾಧಿಸುತ್ತದೆ. ಹಿಂಸೆಯ ಗುಣ ಸ್ವಭಾವವು ಸಮಯದೊಂದಿಗೆ ಬದಲಾಗುತ್ತದೆ. ಆದರೆ ಹೇಬೇಲನ ಕಾಲದಿಂದಲೂ ದೇವರಾದುಕೊಂಡವರನ್ನು ಕೊಲ್ಲುವ ದುಷ್ಟ ಆತ್ಮ ಮತ್ತು ತತ್ವಗಳು ಮಾತ್ರ ಯಾವಾಗಲೂ ಒಂದೇ ಆಗಿರುತ್ತದೆ. ಮನುಷ್ಯರು ದೇವರೊಂದಿಗೆ ಸಾಮರಸ್ಯಕ್ಕೆ ಬರಲು ಪ್ರಯತ್ನಿಸುವಾಗ ಶಿಲುಬೆಯ ಅವಮಾನವು, ಅಪಮಾನ, ನಿಂದೆಗಳು ನಿಂತು ಹೋಗಿಲ್ಲ ಎಂಬುದನ್ನು ಅವರು ಕಂಡುಕೊಳ್ಳುತ್ತಾರೆ. ಪರಲೋಕದ ನಿಯಮಕ್ಕೆ ವಿಧೇಯರಾಗುವ ಎಲ್ಲರ ವಿರುದ್ಧ ಪ್ರಭುತ್ವಗಳು, ಅಧಿಕಾರಗಳು ಮತ್ತು ದುಷ್ಟ ಆತ್ಮಗಳು ದೊಡ್ಡ ಸ್ಥಳಗಳಲ್ಲಿ ಸಜ್ಜಾಗಿ ನಿಂತಿರುತ್ತದೆ. ಆದುದರಿಂದ ಉಂಟಾಗುವ ದುಃಖ, ಹಿಂಸೆ, ಕಿರುಕುಳ ಇವೆಲ್ಲವೂ ಕ್ರಿಸ್ತನ ಶಿಷ್ಯರಿಗೆ ಸಂತೋಷವನ್ನು ಉಂಟು ಮಾಡಬೇಕು, ಯಾಕೆಂದರೆ ಅವರು ತಮ್ಮ ಗುರುವಿನ ಹೆಜ್ಜೆಗಳನ್ನು ಅನುಸರಿಸುತ್ತಿರುತ್ತಾರೆ ಎಂಬುದಕ್ಕೆ ಅದು ಸಾಕ್ಷಿಯಾಗಿರುತ್ತದೆ. ಶೋಧನೆ, ಹಿಂಸೆ, ಕಷ್ಟಗಳ ಮೂಲಕ ದೇವರಾದುಕೊಂಡವರಲ್ಲಿ ದೇವರ ಮಹಿಮೆ ಮತ್ತು ಗುಣ ಸ್ವಭಾವವು ಪ್ರಕಟವಾಗುತ್ತದೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ಪರಿಶುದ್ಧಾತ್ಮನ ಸಹಾಯದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.